ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನೀವು ಆಲ್ಮೋಸ್ಟು ಬೈಕ್ ಯೂಸ್ ಮಾಡ್ತಾ ಇರ್ತೀರಾ. 100cc ಬೈಕ್ ಬೋರಿಗೆ ಬಂತು ಅಂದರೆ ಎಷ್ಟು ಖರ್ಚು ಬರುತ್ತೆ, ಅದೇ ರೀತಿ ಮೆಕ್ಯಾನಿಕ್ ಯಾವ ರೀತಿ ಸ್ಪೇರ್ಸ್ ಯೂಸ್ ಮಾಡ್ತಾರೆ ಅಂತ ನಿಮಗೆ ಟೋಟಲಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಏನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನಾವು ಇವತ್ತು ಬೋರ್ ಮಾಡ್ತಾ ಇರೋ ಬಂದುಬಿಟ್ಟು ವೆಹಿಕಲ್ ಬಂದುಬಿಟ್ಟು ಸ್ಪೆಂಡರ್ ಪ್ಲಸ್ ವೆಹಿಕಲ್ನ ಇಂಜನ್ಗೆ ಎಷ್ಟು ಖರ್ಚಾಗುತ್ತೆ, ಯಾವ್ಯಾವ ರೀತಿ ಸ್ಪೇರ್ಸ್ ಎಲ್ಲ ಯೂಸ್ ಮಾಡ್ತೀವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಎಲ್ಲ ಇಂಜಿನ್ ಫಿಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಐಟಮ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ನಿಮಗೆ ಲೇತ್ಗೆ ಯಾವ್ಯಾವ ಐಟಮ್ ಕಳಿಸ್ತೀವಿ ನಾವು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ನನ್ನ ಕೈಯಲ್ಲಿ ತೋರಿಸ್ತಾ ಇದ್ದೀನಿಲ್ಲ, ಇದು ಬಂದುಬಿಟ್ಟು ಕ್ರ್ಯಾಂಕ್ ಶಾಫ್ಟ್ ಅಂತ ಹೇಳ್ಬಿಟ್ಟು, ಇದಕ್ಕೆ ಕನೆಕ್ಟಿಂಗು ಮತ್ತು 2 ಬೇರಿಂಗ್ ಚೇಂಜ್ ಮಾಡಿಸ್ತೀವಿ. ಅದೇ ರೀತಿ ಹೆಡ್ಡಲ್ಲಿ 2 ವಾಲ್ಸ್ ಮತ್ತು ಆಯಿಲ್ ಸೀಲ್ಸ್ ಅಂತ ಬರುತ್ತೆ, ಅವೆರಡು ಚೇಂಜ್ ಮಾಡಿಸ್ತೀವಿ. ಮತ್ತು ಬೋರ್ ಕಟಿಂಗ್ ಮಾಡಿಸಿ ಪಿಸ್ಟಿನ್ ಯೂಸ್ ಮಾಡ್ತೀವಿ ಅದಕ್ಕೆ ಒಂದು. ಅದೇ ರೀತಿ ಒಂದು ಕ್ಲಚ್ ಬೆಲ್ನ ರೀಫಿಟ್ಟಿಂಗ್ ಮಾಡಿಸ್ತೀವಿ. ಸೊ ಇಷ್ಟು ನಾವು ಲೇತಿಗೆ ಐಟಮ್ ಕಳಿಸೋದು. ಮತ್ತು ಇದಕ್ಕೆ ನಾವು ಯೂಸ್ ಮಾಡೋ ಅಂಥ ಐಟಮ್ಸು ನಿಮಗೆ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಒಂದು ಫುಲ್ ಪ್ಯಾಕಿಂಗ್ ಕಿಟ್ ಯೂಸ್ ಮಾಡ್ತೀವಿ. ಅದು ಬಂದ್ಬಿಟ್ಟು 250 ರೂಪಾಯಿ MRP ಇದೆ. ನಾವು ಯೂಸ್ ಮಾಡೋವಂಥ ಐಟಮ್ ಎಲ್ಲ ಬಂದ್ಬಿಟ್ಟು ಹೀರೋ ಕಂಪ್ನಿದಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಲಚ್ ಪ್ಲೇಟ್ಸ್ MRP ನೋಡಿ 380 ರೂಪಾಯಿ ಇದೆ. ಹಾಗೆ ಸ್ಟೀಲ್ ಪ್ಲೇಟ್ ಅಂತ ಹೇಳ್ಬಿಟ್ಟು ಕ್ಲಚ್ ಪ್ಲೇಟ್ ಜೊತೆಯಲ್ಲಿ ಯೂಸ್ ಮಾಡೋವಂಥದ್ದು 126 ರೂಪಾಯಿ MRP ಇದೆ. ಹಾಗೆ ಬಂದರೆ ಇದು ಕ್ಲಚ್ ಹಬ್ಬು, ಇದು ಬಂದ್ಬಿಟ್ಟು 295 ಇದೆ. ಅದು MRP ಕಾಣ್ತಾ ಇಲ್ಲ, 295 ಇದೆ. ಇದು ಬಂದ್ಬಿಟ್ಟು ಕ್ಲಚ್ ಹಬ್ಬು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕ್ಲಚ್ ಹಬ್ಬು ಇನ್ನೊಂದು ಭಾಗ, ಇದು ಬಂದ್ಬಿಟ್ಟು 180 ರೂಪಾಯಿ ಇದೆ. ಸೊ ಇವಾಗ ಟೋಟಲ್ ಸೇರಿದ್ರೆ ಕ್ಲಚ್ ಅಸೆಂಬ್ಲಿ ಅಂತ ಕರಿತೀವಿ. ಇದು ಹೀರೋ ಕಂಪ್ನಿ ಆಗಿರೋದ್ರಿಂದ ಇದು ಸಪ್ರೇಟ್ ಬರುತ್ತೆ. ಮಿಕ್ಕಿ ಬೇರೆ ಕಂಪ್ನಿದಾದರೆ ಅದು ಟೋಟಲ್ ಒಂದೇ ಬರುತ್ತೆ. ಇದು ಬಂದ್ಬಿಟ್ಟು ಇಂಜಿನ್ ಒಳಗಡೆ ಒಂದು ಬೇರಿಂಗ್. ಸೊ ಆ MRP ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮ್ ಚೈನ್ ಕಿಟ್ ಅಂತೇಳಿ 450 ರೂಪಾಯಿ ಇದೆ MRP ಬಂದ್ಬಿಟ್ಟು. ಅದಾದಮೇಲೆ ಇದು ಬಂದ್ಬಿಟ್ಟು 290 ಇದೆ. ಇದು ಬಂದ್ಬಿಟ್ಟು ಹಮ್ಮಿಂಗ್ ವೀಲ್ ಅಂತ ಕರಿತೀವಿ ನಾವು. ಇಂಜಿನ್ ಸ್ವಲ್ಪ ಸ್ಮೂತಾಗಿರಲಿ ಅಂತ ಹೇಳ್ಬಿಟ್ಟು ಈ ವೀಲ್ನ ನಾವು ಯೂಸ್ ಮಾಡ್ತೀವಿ. ಈ ವೀಲ್ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಹಮ್ಮಿಂಗ್ ಸೌಂಡ್ ಬರೋದಿಲ್ಲ, ಸೌಂಡ್ ಅನ್ನೋದು ಸ್ಮೂತಾಗಿರುತ್ತೆ. ಹಾಗಾಗಿ ಈ ವೀಲನ್ನು ಯೂಸ್ ಮಾಡ್ತೀವಿ. ಸೊ ಅದಾದಮೇಲೆ ಇದು ಬಂದ್ಬಿಟ್ಟು ನ್ಯೂಟ್ರಲೈಟ್ ಪಟ್ಟಿ ಅಂತ ಕರಿತೀವಿ. ಇಂಜನ್ ಓಪನ್ ಮಾಡಿದ ಮೇಲೆ ಇದು ಡೆಫಿನೆಟ್ಲಿ ಇದನ್ನು ಹಾಕಲಿಲ್ಲ ಅಂದರೆ ನಿಮಗೆ ನ್ಯೂಟ್ರಲೈಟು ತೋರಿಸೋದಿಲ್ಲ. ಹಳೇದಿದ್ರೂ ಕೂಡ ಹೊಸದು ಇದನ್ನು ಹಾಕಲೇಬೇಕು, ಯಾಕೆಂದರೆ ಹಳೇದಿದ್ದರೆ ಕಟ್ಟಾಗ್ಬಿಡುತ್ತೆ ಮತ್ತೆ ಅದು. ಸೊ ಹಂಗಾಗಿ ಅದನ್ನು ಚೇಂಜ್ ಮಾಡಲೇಬೇಕು. ಮತ್ತೊಂದು ಗಮ್ಮು, ಹಾಗೆ ಆಗಲಿ ತೋರಿಸಿನಲ್ಲ ಇನ್ನೂ ಒಂದು ಬೇರಿಂಗು 92 ರೂಪೀಸ್ ಇದೆ. ಇದು ಬಂದ್ಬಿಟ್ಟು ಆಯಲ್ ಓರಿಂಗ್ಸ್ 170 ರೂಪೀಸ್ ಇದೆ. ಹಂಗೆ ಮತ್ತೆ ಒಂದು ಇಂಜಿನ್ ಆಯಿಲ್ ಯೂಸ್ ಮಾಡ್ತೀವಿ, ಸರ್ವೋ 365 ಇದೆ MRP ಬಂದ್ಬಿಟ್ಟು. ಸೊ ಇದ್ರ ಜೊತೆಗೆ ಒಂದು ಸ್ಪಾರ್ಕ್ ಪ್ಲಗ್ಗು, ಅದೇ ರೀತಿ ಸ್ವಲ್ಪ ಹಲವಾರು ಐಟಮ್ನ ಯೂಸ್ ಮಾಡ್ತೀವಿ, ಇದರಲ್ಲಿ ತೋರ್ಸೋಕ್ಕಾಗಿಲ್ಲ. ಸೊ ಟೋಟಲಾಗಿ ಸ್ಪೇರ್ಸ್ ಎಷ್ಟಾಯಿತು ಮತ್ತು ಲೇತ್ಗೆ ಎಷ್ಟಾಯಿತು ಅಂತ ನಿಮಗೆ ಅಮೌಂಟು ಸೈಡಲ್ಲಿ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಪೇರ್ಸ್ ಮತ್ತು ಲೇತ್ ವರ್ಕ್ ಕಾಸ್ಟ್ ಟೋಟಲಾಗಿ ಸೇರಿ 5414 ರೂಪಾಯಿ ಇದೆ. ಲೇಬರು ನಿಮ್ಮ ಮೆಕ್ಯಾನಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ